ಹಾಯ್ ವೀಕ್ಷಕರೇ, ಬನ್ನಿ ನಾನಿವತ್ತು ಸಂಕಷ್ಟತೆಗಾಗಿ ಕುದಿಸಿದ ಕಡುಬು, ಸಿಹಿ ಕಡುಬು ಯಾವ ರೀತಿ ಮಾಡೋದು ಅಂತ ನೋಡೋಣ. ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡಿರೋದು, ಸಣ್ಣ ಸಣ್ಣವಾಗಿ ಈ ರೀತಿ ಕಟ್ ಮಾಡಿಕೊಂಡು ತೊಗೋಬೇಕಾಗುತ್ತೆ ಪೀಸಸ್. ಆಮೇಲೆ ಇದು ಪೀಸಸ್ ಎಲ್ಲ ನಾನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಣ್ಣವಾಗಿ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ನೋಡಿ. ಇದಕ್ಕೆ ನೀರನ್ನು ಆ್ಯಡ್ ಮಾಡಬಾರ್ದು, ಹಾಗೆ ಮಿಕ್ಸಿ ಮಾಡ್ಕೊಂಬರಬೇಕು ಸಣ್ಣವಾಗಿ. ನೀವು ಬೇಕಾದರೆ ತುರಿದು ಕೂಡ ತೊಗೋಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಮಾಡಿದ್ರೆ ಎರಡೇ ನಿಮಿಷದಲ್ಲಿ ಕೆಲಸ ಆಗೋಗುತ್ತೆ, ಅದಕ್ಕಾಗಿ ಮಿಕ್ಸಿ ಮಾಡ್ಕೊಂಡಿರೋದು. ಈಗ ಈ ರೀತಿ ತುರಿದಿರೋ ಥರನೇ ಬಂದುಬಿಡುತ್ತೆ ನೋಡಿ. ಈಗ ಎಲ್ಲನೂ ಕೂಡ ಮಿಕ್ಸಿ ಮಾಡಿರೋದು ಒಂದು ಪ್ಯಾನಲ್ಲಿ ಹಾಕ್ಕೊಂಡು ನಾನೀಗ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡ್ಬಿಡಿ. ಇದು ಹಸಿ ವಾಸನೆ ಹೋದ್ಮೇಲೆ ಚೆನ್ನಾಗಿ ಒಂಥರ ಘಮ ಬರುತ್ತೆ, ಆವಾಗ ನಾವೇನು ಮಾಡಬೇಕಂತ ತೋರಿಸ್ತೀನಿ. ಯಾರಿಗೆಲ್ಲ ಕಡುಬು, ಸಿಹಿ ಕಡುಬು ಇಷ್ಟ ಇರೋರು ಪ್ಲೀಸ್ ಈ ವಿಡಿಯೋ ನೋಡಿಕೊಂಡು ಮಾಡ್ಕೋಬೋದು ವೀಕ್ಷಕರೇ. ನಾನು ತುಂಬಾ ಸರಳ ವಿಧಾನವಾಗಿ ತೋರಿಸಿರೋದು, ನೀವುಗಳು ಕೂಡ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಈಗ ನೋಡ್ಬೋದು ಚೆನ್ನಾಗಿ ನಾನು ಸ್ವಲ್ಪ ಹೊತ್ತು ಫ್ರೈ ಮಾಡಿದೆ. ಹಾಗೆ ಇನ್ನೊಂದು ಸ್ವಲ್ಪ ಗ್ಯಾಸ್ ಮೇಲೆ ಇಟ್ಕೊಂಡಿರೋದು. ಅಷ್ಟರಲ್ಲಿ ನಾನು ಒಂದು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಪುಟಾಣಿ ಮತ್ತು ಬೆಲ್ಲ ತಗೊಂಡು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರ್ ಕೂಡ ಮಿಕ್ಸಿ ಮಾಡ್ಕೊಂಡು ಬಂದುಬಿಡಿ. ಈಗ ನಾನು ಈ ಕಡೆ ಚೆನ್ನಾಗಿ ಹುರಿದಿರೋ ಅಂಥ ಕೊಬ್ಬರಿ ತುರಿ ತೊಗೊಂಡಿದ್ದೀನಲ್ಲ, ಅದರಲ್ಲಿ ನಾನೀಗ ಮಿಕ್ಸಿ ಮಾಡಿರೋದು ಈಗ ಪುಟಾಣಿ ಮತ್ತು ಬೆಲ್ಲ ಎರಡೂ ಕೂಡ ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿರೋದು ಇದರಲ್ಲಿ ಮಿಕ್ಸ್ ಮಾಡ್ಕೊಂಬಿಡಬೇಕು. ನಾನು ಇದಕ್ಕೆ ಒಂದು ಎಳೆ ಪಾಕ ಏನೂ ಕೂಡ ಮಾಡ್ತಾಯಿಲ್ಲ, ತುಂಬಾ ಸರಳ ವಿಧಾನ ತೋರಿಸ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೂ ಕೂಡ ಬಂದೇ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ ಸ್ನೇಹಿತರೆ. ಈಗ ನಾನು ಎಲ್ಲನೂ ಕೂಡ ಬೆಲ್ಲ ಮತ್ತು ಪುಟಾಣಿ ಮಿಕ್ಸಿ ಮಾಡಿರೋದೆಲ್ಲ ಇದರಲ್ಲಿ ಕೊಬ್ಬರಿಯಲ್ಲಿ ಮಿಕ್ಸ್ ಮಾಡಿದ್ರೆ ಎಷ್ಟು ಸರಳವಾಗಿ ಮಿಕ್ಸ್ ಆಗಿದೆ, ಹಾಗೆ ಉಂಡೆ ಕೂಡ ಎಷ್ಟು ಸಖತ್ತಾಗಿ ಬರ್ತಾ ಇರೋದು ಅಂತ ನೋಡ್ಬೋದು. ಈಗ ಹೂರಣ ರೆಡಿ ಆಯಿತು, ಕೊಬ್ಬರಿ ಹೂರಣ. ಇದು ಸೈಡಿಗೆ ಇಟ್ಕೊಂಡ್ಬಿಡಿ. ಮತ್ತು ಈಗ ನಾವು ಚೆನ್ನಾಗಿ ಹೂರಣ ರೆಡಿಯಾಗಿದೆ, ಅದಕ್ಕೆ ಈಗ ಚೆನ್ನಾಗಿ ಫಿಲಪ್ ಮಾಡ್ಕೊಳ್ಳೋದಕ್ಕಾಯಿತು. ಮೇಲಿಂದ ಚೆನ್ನಾಗಿ ಕವರ್ ಮಾಡೋದಕ್ಕೆ ನಾನೀಗ ಹಿಟ್ಟು ಯಾವ ರೀತಿ ಕಲಸೋದಂತ ತೋರಿಸ್ತೀನಿ. ಈಗ ಒಂದು ಪ್ಯಾನ್ನಲ್ಲಿ ನಾನೀಗ 2 ಬಟ್ಲಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡು ಚೆನ್ನಾಗಿ ನೀರಿಗೆ ಸ್ವಲ್ಪ ಹೊತ್ತು ಕುದಿ ಬರೋದಕ್ಕೆ ಬಿಟ್ಬಿಡಿ. ಎಷ್ಟು ನೀರಿಗೆ ಕುದಿ ಬರುತ್ತಲ್ವ ಅಷ್ಟೇ ಚೆನ್ನಾಗದು ಹಿಟ್ಟು ತುಂಬಾ ಜಿಗಿಯಾಗಿ ಬರುತ್ತೆ. ಈಗ ನಾವು ಎಣ್ಣೆ ಉಪ್ಪು ಎರಡೂ ಕೂಡ ಹಾಕ್ಕೊಂಡಿದ್ದೀವಿ, ಚೆನ್ನಾಗಿ ನೀರಿಗೆ ಕುದಿ ಬರಲಿ. ಈಗ ನಾನು 2 ಬಟ್ಲಷ್ಟು ನೀರು ತೊಗೊಂಡಿದ್ದೀನಿ, ಅದಕ್ಕೆ 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಬೆರೆಸ್ಕೊಳ್ತೀನಿ. ಚೆನ್ನಾಗಿ ನೀರು ಬಂದಿದೆ ಕುದಿ, ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪವಾಗಿ ನಾನು ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. 2 ಬಟ್ಲಷ್ಟು ನೀರಿಗೆ 1 ಬಟ್ಲಷ್ಟು ಕರೆಕ್ಟಾಗುತ್ತೆ ಜಿಗಿ, ತುಂಬಾ ಸರಳವಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನಾನು 2 ಬಟ್ಲಷ್ಟು ನೀರಿಗೆ 1 ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಚಮಚದಷ್ಟು ಮೈದಾ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊಂಡ್ಬಿಡಿ. ಮೈದಾ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಜಿಗಿ ಸ್ವಲ್ಪ ಜಾಸ್ತಿನೇ ಬರುತ್ತೆ, ಅದಕ್ಕಾಗಿ ಸ್ವಲ್ಪ ಮೈದಾ ಹಿಟ್ಟು ಕೂಡ ಆ್ಯಡ್ ಮಾಡ್ಕೊಳ್ಳೇಬೇಕಾಗತ್ತೆ. ಈಗ ಚೆನ್ನಾಗಿ ಎಲ್ಲ ನೋಡಿ, ಚೆನ್ನಾಗಿ ನೀರಲ್ಲಿ ಕುದಿ ಬಂದಿರೋಂಥ ನೀರಲ್ಲಿ ಸ್ವಲ್ಪ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡು, ಎಷ್ಟು ಚೆನ್ನಾಗಿ ಸ್ಪೂನಿಂದ ಕಲಿಸ್ತೀವಿ ಅದು ಬೇಗನೆ ಕಲ್ತು ಹೋಗುತ್ತೆ. ಈಗ ನೋಡಿ ಚೆನ್ನಾಗಿ ಹಿಟ್ಟು ಕಲಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡಬೇಕು. ಸ್ಟವ್ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡು ಮುಚ್ಚಿಡಿ. ಆಮೇಲೆ ನೋಡ್ಬೋದು ಹಿಟ್ಟಿಗೆ ತುಂಬ ಚೆನ್ನಾಗಿ ಜಿಗಿ ಬಂದಿದೆ ಅಲ್ಲ ಅಂತ ಒಂದು ಉಳೆ ಮಾಡಿ ನೋಡಿ. ಆವಾಗ ಬಂದಿದ್ಮೇಲೆ ಒಂದು ಸ್ವಲ್ಪ ಸ್ಟವ್ ಆಫ್ ಮಾಡಿ ಕೆಳಗಡೆ ಇಳಿಸ್ಕೊಂಡು, ತುಂಬಾ ಬಿಸಿ ಇದ್ದಾಗ ಕೈಯಲ್ಲಿ ಕಲಿಸೋದಾದರೆ ಕಲಸಿ, ಇಲ್ಲಾಂದರೆ ಸ್ವಲ್ಪ ಕೈಗೆ ನೀರು ಅಂಟಿಸ್ಕೊಂಡು ಕಲಿಸ್ಕೋಬೋದು. ಇಲ್ಲಾಂದರೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಆಮೇಲೆ ಕಲಿಸ್ಕೊಳ್ಳಿ. ಅದು ಕೂಡ ತಣ್ಣಗಾದ್ಮೇಲೆ ಏನು ಪರವಾಗಿಲ್ಲ, ಬರುತ್ತೆ ಕಲಿಸೋದಕ್ಕೆ. ಒಬ್ಬೊಬ್ಬರಿಗೆ ರೂಢಿ ಇರುತ್ತೆ ಬಿಸಿ ಎಲ್ಲ ಕಲಸಿ, ಆವಾಗ ಚೆನ್ನಾಗಿ ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಕಲಸಿ ರೂಢಿದ್ದವರು ಕಲಿಸ್ಕೋಬೋದು. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಕಲಿಸೋದ್ರಿಂದ ಕೂಡ ಏನು ಜಾಸ್ತಿ ಬಿಸಿ ಅಂಟೋದಿಲ್ಲ. ಈಗ ನೋಡ್ಬೋದು ಚೆನ್ನಾಗಿ ಹಿಟ್ಟು ನಾನು ಸ್ವಲ್ಪ ನೀರು ಹಚ್ಕೊಂಡು ಎಷ್ಟು ಚೆನ್ನಾಗಿ ಈ ರೀತಿ ಕಲಿಸ್ಕೊಂಡು, ಮತ್ತು ಈಗ ಒಂದು ಸಣ್ಣ ಪೂರಿ ಸೈಜಲ್ಲಿ ಉಳ್ಳೆ ಮಾಡಿಕೊಂಡು ನನಗೆ ಒಂದು ನೋಡ್ಬೋದು ಬಾಳೆ ಎಲೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಈ ರೀತಿ ಚೆನ್ನಾಗಿ ಅಗಲವಾಗಿ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಹಚ್ಕೋಬೋದು, ನೀರು ಕೂಡ ಹಚ್ಕೋಬೋದು. ಕೈಯಿಂದನೇ ಎಷ್ಟು ಚೆನ್ನಾಗಿ ತಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ನನಗೆ ಕೊಬ್ಬರಿ ಹೂರಣ ಮಾಡಿರೋದು ಅದು ಈ ರೀತಿ ಚೆನ್ನಾಗಿ ಒತ್ಕೊಂಡು, ಈಗ ಎಷ್ಟು ಚೆನ್ನಾಗಿ ಕಡುಬು ರೆಡಿಯಾಗಿರೋದಂತ ನೋಡ್ಬೋದು. ತುಂಬಾ ಈಸಿ ಇದೆ, ಏನು ಜಾಸ್ತಿ ಹಾಡಿಲ್ಲ. ಹಿಟ್ಟು ಚೆನ್ನಾಗಿ ಮಾಡ್ಕೊಂಡ್ವಿ ಅಂದರೆ ಹೂರಣ ಮೇಲಿನ ಫಿಲಪ್ ತುಂಬ ಚೆನ್ನಾಗಿ ತುಂಬೋದಕ್ಕೂ ಕೂಡ ಈಸಿ ಆಗುತ್ತೆ, ಮೇಲೆ ಚೆನ್ನಾಗಿ ಬರುತ್ತೆ. ನಾನು ಇನ್ನೊಂದು ಕೂಡ ತುಂಬಾ ಸರಳವಾಗಿ ಇದೇ ರೀತಿ ಮಾಡಿಕೊಂಡು ಬಾಳೆ ಎಲೆ ಮೇಲೇ ತುಂಬ್ತಾ ಇರೋದು ನೋಡ್ಬೋದು. ಕೆಳಗಡೆ ನೀರು ಹಚ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಹಚ್ಕೊಳ್ಳಿ, ಯಾವುದಾದ್ರೂ ಕೂಡ ಹಚ್ಕೊಂಡ್ರು ಏನು ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ್ಕೊಂಡಿದ್ದೀನಿ ಕಡುಬು. ಇದೇ ರೀತಿ ಎಲ್ಲನೂ ಕೂಡ ಕಡುಬು ತುಂಬಿ ಇಟ್ಕೊಂಡಿರೋದು. ಆಮೇಲೆ ನಾನೀಗ ಇಲ್ಲಿ ಹಬೆ ಮೇಲೆ ಚೆನ್ನಾಗಿ ಬೇಯಿಸೋದಕ್ಕೆ ಒಂದು ಸ್ವಲ್ಪ
ಕಡೆಯಲ್ಲಿ ನೀರು ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ರೀತಿ ಜಾರಿ ಇಟ್ಕೊಂಡು ಅದ್ರ ಮೇಲೆ ಈ ರೀತಿ ಬಾಳೆ ಒಂದು ಎಲೆ ಇಟ್ಕೊಂಡು ಈ ರೀತಿ ಕಡುಬು ಇಟ್ಕೊಂಡ್ಬಿಡಿ. ಇಟ್ಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಹವೆಯಲ್ಲಿ ಬೇಯೋದಕ್ಕೆ ಬಿಟ್ಟರೆ ಸಖತ್ತಾಗಿ ಟೇಸ್ಟಿಯಾಗಿರುವಂಥ ಕಡುಬು ರೆಡಿ ಆಗುತ್ತೆ ನೋಡಿ. ಕೊಬ್ಬರಿ ಹಾಕಿ ಮಾಡಿರುವಂಥ ಕಡುಬು, ಸಿಹಿ ಕಡುಬು, ತುಂಬಾ ಗಣೇಶನಿಗೆ ಫೇವರೇಟ್ ಆಗಿರುವಂಥ ಕಡುಬು. ಹಾಗೆ ನಾಳೆ ಸಂಕಷ್ಟ ಚತುರ್ಥಿ ಅಲ್ವಾ ಸ್ನೇಹಿತರೆ, ನೀವು ಕೂಡ ಈ ರೀತಿ ಕಡುಬು ಮಾಡಿ ಗಣೇಶನಿಗೆ ನೈವೇದ್ಯ ಹಿಡಿದು ನೋಡಿ. ನಿಮಗೂ ಕೂಡ ತುಂಬಾ ಸಖತ್ತಾಗಿ ಒಂದು ಖುಷಿ ಕೊಡುತ್ತೆ. ಮನೆ ಮಂದಿಗೂ ಕೂಡ ತಿನ್ನೋದಕ್ಕೆ ತುಂಬಾ ರುಚಿ ಅಂತ ಈ ಸಿಹಿ ಕಡುಬು ಮಾಡಿಕೊಂಡು ನೋಡಿ. ಪರ್ಫೆಕ್ಟಾಗಿ ಮಾಡುವ ವಿಧಾನ ತೋರಿಸಿರೋದು. ಹಾಗಾದರೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ.